ಸಾಮೂಹಿಕ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಗೀಡಾದ ಸಫಿಯಾ ಉರ್ಫ್ ರಬಿಯಾ ಸೈಫಿಗೆ ನ್ಯಾಯ ದೊರಕಿಸಿಕೊಡುವಂತೆ ಎಸ್ಡಿಪಿಐ ಆಗ್ರಹ. ಲಜಪತ್ ನಗರ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಕಚೇರಿಗೆ ಸಂಬಂಧಿಸಿದ ನಾಗರಿಕ ರಕ್ಷಣಾಧಿಕಾರಿಯಾದ ಸೈಫಿಯಾ ಉರ್ಫ್ ರಬಿಯಾ ಸೈಫಿಯನ್ನು ಆಗಸ್ಟ್ 26ರಂದು ರಾಷ್ಟ್ರ ರಾಜಧಾನಿಯಲ್ಲಿ ಸಾಮೂಹಿಕ ಅತ್ಯಾಚಾರಗೊಳಗಾದ ನಂತರ ಕ್ರೂರವಾಗಿ ಹತ್ಯೆ ಮಾಡಲಾಗಿದೆ ಎಂದು ಆರೋಪಿಸಿ ದೇಶದಾದ್ಯಂತ ವಿವಿಧ ಸಾಮಾಜಿಕ ಸಂಘಟನೆಗಳು, ಜನಪರ ಹೋರಾಟಗಾರರು ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾಗಿರುವ ರಬಿಯಾ ಸೈಫಿಗೆ ನ್ಯಾಯ ದೊರಕಿಸಿಕೊಡುವಂತೆ ಹೋರಾಟಕ್ಕಿಳಿದಿವೆ. ಭಟ್ಕಳದಲ್ಲಿ ಮಂಗಳವಾರ ಸಂಜೆ ನಗರದ ಹೃದಯ ಭಾಗವಾಗಿರುವ ಶಂಸುದ್ದೀನ್ ವೃತ್ತದಲ್ಲಿ ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾ ಎಸ್ಡಿಪಿಐ ಕಾರ್ಯಕರ್ತರು ಕ್ಯಾಂಡಲೈಟ್ ಮೆರವಣಿಗೆ ಪ್ರತಿಭಟನೆ ನಡೆಸಿದ್ದು ಸಫಿಯರನ್ನು ಬರ್ಬರವಾಗಿ ಕೊಂದ ರೇಪಿಸ್ಟ್ ಹಂತಕರನ್ನು ಬಂಧಿಸುವಂತೆ ಆಗ್ರಹಿಸಿದ್ದರು. ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ತೌಸಿಫ್ ಬ್ಯಾರಿ ಪ್ರತಿಭಟನೆ ನೇತೃತ್ವ ವಹಿಸಿ ಮಾತನಾಡಿ, ನಮ್ಮ ಸಹೋದರಿ ಸಫಿಯರನ್ನು ಭಯಾನಕ ರೀತಿಯಲ್ಲಿ ಬೀಭತ್ಸವಾಗಿ ಕೊಲೆ ಮಾಡಲಾಗಿದೆ. ಕೇವಲ ಸಫಿಯಾ ಅಷ್ಟೇ ಅಲ್ಲದೆ ಈ ದೇಶದಲ್ಲಿ ಅನೇಕಾರು ಯುವತಿಯರನ್ನು ರೇಪಿಸ್ಟ್ ಹಂತಕರು ಕೊಲೆಗೈದಿದ್ದಾರೆ. ದೇಶದಲ್ಲಿ ಹಂತಕರ ರೇಪಿಸ್ಟರ ಕಲ್ಚರ್ ಬೆಳೆಯುತ್ತಿದೆ ಎಂದು ಆರೋಪಿಸಿದ ಅವರು, ನಾವು ಆ ಎಲ್ಲ ಘಟನೆಗಳ ವಿರುದ್ಧ ಧ್ವನಿಯನ್ನು ಎತ್ತಿದ್ದೇವೆ. ಇಂತಹ ಘಟನೆಗಳು ಮರುಕಳಿಸದಂತೆ ನೋಡಿಕೊಳ್ಳುವುದು ಸರ್ಕಾರಗಳ ಜವಾಬ್ದಾರಿಯಾಗಿದೆ ಎಂದರು. ಮೆರವಣಿಗೆಯಲ್ಲಿ ಸಫಿಯರಿಗೆ ನ್ಯಾಯ ದೊರಕಿಸಿಕೊಡಿ ಎಂಬ ಘೋಷಣೆಗಳು ಮುಳುಗಿದವು. ¡Gracias!